कुशीनगर निवासी संघ वत आहार किट वितरणे कार्य जरुगितो पालिके आयुक्तर चिदानंद वटारे एसपी शांतराज किट वितरणे लॉकडाउन हिन्नेलेयल्लि बड़ कुटुंबगळु संकष्टक्के सिलुकिकोंडिवे आ हिन्नेलेयल्लि कृषि नगरदल्लि इरतक्कंत बड़वरु कूली कार्मिकरिगे 350 आहारद किट्गळन्नु वितरिसलायितु आर्यवैश्य समाजद अध्यक्ष डिएस अरुण बीजेपिय बळ्ळकेरे संतोष सेरिदंते पालिके सदस्यरु ई कार्यक्रमदल्लि पाल्गोंडिद्दरु समस्त नागरिकर परवागि स्वागतवन्नु ई संदर्भदल्लि बयसुत्तेने स्वागत शिवकुमार सहित स्वागत विशेषवा पत्रकर्त मध्यम बंधु ना प्रीतिपूर्वक विशेषवा नम होम गार्ड्स जन ना होम गार्ड्स 150 जन गुरुसी कार्यक्रम चिख कानिक खुशी नगर विनती मान्य आयुक्त नम जो मान्य शिवकुमार सर टोक निर्वहणे व्यवस्था निर्माण मान्य रक्षणाधिकारी सहकार सहकार सकल का वैयक्तिक स्वच्छत का ना कोरोना विरुद्ध समर्थवा होराड़ोण्यवस्थे प्रकार नम सेवा समितिया कार्यकारी समिति दयमी बंद किट विनती ना विशेषवा नम एला अतिथि ना सदर्भ गौरव धन्यवाद विशेषवा नम पत्रकर्ता मध्यक्ष आर्यवैश्य अभिवृद्धि इवे ना सदर्भ धन्यवाद शांतकुमार सर ना सदर्भ धन्यवाद कर्तव्य निर्वहित बल्लेकेरे संतोष नम नम रूरल इंस्पेक्टर धन्यवाद निवासी आश्रय सुमार 300 जन के आहार किट वितरण कार्यक्रम वेदिक श्री डी एस अरुण श्री संतोष अन्य कमिश्नर महानगर पालिके श्री धीरज अन्नवले सूडा कमिश्नर एलू मत कार्यक्रम फुड किट स्वीक बंद अण तमंदिर अक्तियावत सोशल डिस्टेंस मुंदे बरतक हलवर तिंगलें मेंटेन अरे भाड़ ना गाबरी आगे अवेरनेस ಒಬ್ಬರಿಂದೊಬ್ಬರು ವೈಯಕ್ತಿಕ ಅಂತರ ಕಾಪಾಡಿಕೊಂಡು ನಾವು ಇದ್ರೆ ಡೆಫಿನೆಟ್ಲಿ ಇದು ಇಂತದು ಯಾವುದೇ ಸಾಂಕ್ರಾಮಿಕದ ಏನು ವೈರಸ್ ಇರ್ತದೆ ಯಾವೆಲ್ಲದನ್ನು ನಾವು ಯಶಸ್ವಿಯಾಗಿ ಎದುರಿಸಬಹುದು ಇದರ ಕೃಷಿ ನಗರ ನಿವಾಸಿಗಳ ಸಂಘದ ವತಿಯಿಂದ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಮಾಡಿದ್ದಕ್ಕೆ ಕೃಷಿ ನಗರ ನಿವಾಸಿಗಳ ಸಂಘದ ಎಲ್ಲಾ ಪದಾಧಿಕಾರಿಗಳನ್ನು ನಮ್ಮನ್ನೆಲ್ಲರ ಜೋರಾದ ಚಪ್ಪಾಳೆ ಒಂದು ಹೊಡೆದು ಅವರಿಗೆ ಅಭಿನಂದಿಸೋಣ ಭಾರತನೇ ಒಂದು ವೈಶಿಷ್ಟ್ಯಪೂರ್ಣ ದೇಶ ಈ ರೀತಿ ನಾವು ಒಬ್ಬರಿಗೊಬ್ಬರಿಗೆ ಇರುವಂತದಕ್ಕೆ ಭಾರತ ಒಂದು ಇತಿಹಾಸ ಇರುವಂತ ದೇಶ ಹಲವು ಸಂಸ್ಕೃತಿಗಳನ್ನ ಹಲವು ವಿವಿಧ ಸಮಾಜಗಳನ್ನ ಹೊಂದಿದಂತ ದೇಶ ಇವತ್ತು ಈ ರೀತಿ ಕರೋನಾ ವೈರಸ್ ಅನ್ನ ತಡಿಬೇಕು ಹರಡದಂಗೆ ನೋಡ್ಕೋಬೇಕು ಅನ್ನುವಂತ ಯೋಜನೆ ಮತ್ತು ಇದರಿಂದ
समाज के हल्व जन के तौंदरे आगता इरुवंत संदर्भदल्लि ओब्बरिगोब्बरु नाविदेवे अण्ण तम्मंदिरु अक्क तंगियर आगि इदिवे अन्नोदक्के इदोंदु मादरि इवत्तु इल्लि कृषिनगरदल्लि माड्ता इरुवंतद्दु हागु नावु इवत्तु विशेषवागि जिलाधिकारी जिला रक्षणा अधिकारी नम कॉर्पोरेशन नम ऐन आशा कार्यकर्ता नम हेल्थ बहुत योचने अधिकारी कूड़ा ना शिवम्गदल्लि नेम्मदि जीवन माता अंद्रे कारण तोंता प्रतियो निर्धार महानगर पालिक नम जिलाधिकारी रक्षणाधिकारी इवरेलू तक निर्धार नेमदे ना शिवम्गदल्लि निजवागलू पॉजिटिव बरदे कारण के लाकडौन आगे समस्या प्रति प्रति बूथ नू प्रति वार्ड नू रीतिया कार्यक्रम नम देश आगता ना शिवम्गदल्लि विशेषवा भाग पौर कार्मिक होम गार्ड्स विशेषवा गमस्ती नानेलू नोड़ी विशेषवा गमस्ती विशेषवा महानगर पाल सदस्य धीराज हल महानगर पालिक सदस्य सतोष बल्लेकर कृषि नगर एला पदाधिकारी निवास संघ विशेषवाद धन्यवाद इवत ना बहुत ಸಂತೋಷವಾಗಿ ನಾವು ಇವತ್ತು ಬಹಳ ಸುಖವಾಗಿ ನಾವು ಬದುಕ್ತಾ ಇದ್ದೇವೆ ಅದಕ್ಕೆ ನಿಮ್ಮ ವ್ಯವಸ್ಥೆನೇ ಕಾರಣ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಇಂದು ಶಿವಮೊಗ್ಗ ನಗರದಲ್ಲಿ ವಿಶೇಷವಾಗಿ ಅದರಲ್ಲೂ ಮೂರನೇ ವಾರ್ಡಿನ ನಮ್ಮ ಕೃಷಿ ನಗರದಲ್ಲಿ ಏನು ಕೋವಿಡ್ ಅಂತ ಮಹಾಮಾರಿ ಒಂದು ಕಾಯಿಲೆ ಬಂದಿದೆ ಆ ಬಂದಂತ ಎಲ್ಲ ಬಡ ಕೂಲಿ ಕಾರ್ಮಿಕರಿಗೆ ಯಾರಿಗೆ ಇರಬಹುದು ಅವರಿಗೆ ಈ ದಿನ ನಮ್ಮ ಕೃಷಿ ನಗರ ನಿವಾಸಿಗಳ ಸಂಘದ ವತಿಯಿಂದ ಫುಡ್ ಕಿಟ್ ವಿತರಣೆ ಅನ್ನೋದು ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ನಮ್ಮ ಕೃಷಿ ನಗರ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಒಂದು ವಿಶೇಷ ಇರುತ್ತೆ ಇವತ್ತು ಸುಮಾರು ಒಂದು 50 60 ಜನ ಹೋಮ್ ಗಾರ್ಡ್ಸ್ಗೆ ಹಾಗೂ ನಮ್ಮ ಪೌರ ಕಾರ್ಮಿಕರಿಗೆ ಮತ್ತು ಬಹಳ ಬಡತನದಲ್ಲಿ ಹಾಗೂ ಮಧ್ಯಮ ವರ್ಗ ಅಂತ ಎಲ್ಲ ಬಂಧುಗಳಿಗೆ ಇವತ್ತು ಒಂದು ಫುಡ್ ಕಿಟ್ ವಿತರಣೆ ಮಾಡಿದ್ವಿ ಸುಮಾರು 150 ಕಿಟ್ಗಳನ್ನು ಬಹಳ ಸ್ವಂತ ಅಣಕಾಸಿನಿಂದ ಸಂಗ್ರಹ ಮಾಡಿ ಎಲ್ಲ ನಿವಾಸಿಗಳಿಂದ ಅವರ ಸ್ವಂತ ಜೋಬಿನಿಂದ ಅಣಕಾಸಿನ ಸಂಗ್ರಹ ಮಾಡಿ ಬಡವರಿಗೆ ಮನಸ್ಪೂರ್ವಕವಾಗಿ ಇವತ್ತು ಸೋಶಿಯಲ್ ಡಿಸ್ಟೆನ್ಸ್ ಅನ್ನು ಮೇಂಟೇನ್ ಮಾಡಿ ಬಹಳ ವ್ಯವಸ್ಥಿತವಾಗಿ ವಿತರಣೆ ಮಾಡಿದ್ರು ಈ ಒಂದು ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ರಕ್ಷಣಾಧಿಕಾರಿ ದಕ್ಷ ಅಧಿಕಾರಿಗಳಾಗಿರುವ ರಕ್ಷಣಾಧಿಕಾರಿ ಶಾಂತರಾಜ್ ಅವರು ಮತ್ತೆ ನಮ್ಮ ಮಹಾನಗರಪಾಲಿಕೆಯ ಆಯುಕ್ತ ಆಗಿರುವ ಚಿದಾನಂದ ವಟಾರೆ ಅವರು ಮತ್ತೆ ನಮ್ಮ ಆರ್ಯ ವೈಶ್ಯ ಅಭಿವೃದ್ಧಿ ನಿಗಮದ ಯುವ ನಾಯಕರು ಮುಂದಾಳು ಆಗಿರತಕ್ಕಂತ ಡಿ ಎಸ್ ಅರುಣ್ ಅವರು ಕೂಡ ಬಂದು ಇವತ್ತು ಬಹಳ ವ್ಯವಸ್ಥಿತವಾಗಿ ಈ ಎಲ್ಲ ಅಸ್ತಿದ ಹೊಟ್ಟೆಗೆ ಬಡವರ ಎಲ್ಲರಿಗೂ ಕೂಡ ಇವತ್ತು ಕಿಟ್ ಅನ್ನು ವಿತರಣೆ ಮಾಡಿದ್ದಾರೆ ಈ ಒಂದು ಕಿಟ್ ಅನ್ನು ನಮ್ಮ ಮಹಾನಗರಪಾಲಿಕೆಯ ಸ್ವಚ್ಛತೆಯನ್ನು ಗೊಳಿಸತಕ್ಕಂತ ಪೌರ ಕಾರ್ಮಿಕ ಸಿಬ್ಬಂದಿ ಅವರಿಗೆ ಮತ್ತೆ ಈ ಒಂದು ಶಿವಮೊಗ್ಗ ನಗರವನ್ನು ಅತ್ಯಂತ ಕಟ್ಟುನಿಟ್ಟಿನವಾಗಿ ಪಾಲನೆ ಮಾಡಿ ಶಿಸ್ತಿನಿಂದ ವರ್ತಿಸುವಂತಕ್ಕೆ ನಾಗರಿಕರಿಗೆ ಸಹಕಾರ ಮಾಡತಕ್ಕಂತ ಹೋಮ್ ಗಾರ್ಡ್ಸ್ ಅವರಿಗೆ ಮತ್ತೆ ಈ ವಾರ್ಡ್ನಲ್ಲಿ ಬರ್ತಕ್ಕಂಥ ಶಾಂತಿನಗರ ಮತ್ತು ಈ ಕೃಷಿನಗರದ ಎಲ್ಲ ಕಡು ಬಡವರಿಗೆ ಇವತ್ತು ಕಿಟ್ಟನ್ನು ವಿತರಿಸಿದ್ದಾರೆ ಆದ್ದರಿಂದ ಮಹಾನಗರ ಪಾಲಿಕೆ ಸದಸ್ಯನಾದ ನಾನು ಇವತ್ತು ಇವರೆಲ್ಲರೂ ಕೂಡ ಹೃತ್ಪೂರ್ವಕವಾದ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಭಗವಂತ ಇವರಿಗೆ ಇದೇ ಥರದ ದಾನ ಧರ್ಮ ಮಾಡುವಂಥ ಎಲ್ಲ ಆರೋಗ್ಯ ಐಶ್ವರ್ಯವನ್ನು ನೀಡಲಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಅವರಿಗೆ ಅಭಿನಂದಿಸಿ ಕೂಡ ಮತ್ತೊಮ್ಮೆ ಸಲ್ಲಿಸ್ತೇನೆ ನಮಸ್ಕಾರ